ಅಧಿಕಾರಕ್ಕೆ ಬರುವವರನ್ನು ಬಟ್ಟಂಗಿಗಳು, ಹೀಗೆ ನಮ್ಮ ಕ್ಷೇತ್ರಕ್ಕೆ ಬನ್ನಿ, ನಮ್ಮ ಕ್ಷೇತ್ರಕ್ಕೆ ಬನ್ನಿ ಎಂದು ಕರೆಯೋದು ಸಹಜ ಎಂದು ಬೆಳಗಾವಿಯಲ್ಲಿ ಆರೋಗ್ಯ ಸಚಿವ ರಮೇಶ್ ಕುಮಾರ್ ಹೇಳಿದ್ದಾರೆ. ಬೆಳಗಾವಿ ನಗರದ ಬೀಮ್ಸ್ ವೈದ್ಯಕೀಯ ಸಂಸ್ಥೆಯಲ್ಲಿ ಇಂದ್ರಧನುಷ್ ಲಸಿಕಾ ಸಾಮಗ್ರಿ ವಿತರಿಸಿ ನಂತರ ಸುದ್ದಿಗಾರರ ಜೊತೆಗೆ ರಮೇಶ್ ಕುಮಾರ್ ಮಾತನಾಡಿದರು. ಈಗಾಗಲೇ ರಾಜ್ಯದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿಎಸ್ ಯಡಿಯೂರಪ್ಪ ಉತ್ತರ ಕರ್ನಾಟಕದಲ್ಲಿ ಸ್ಪರ್ಧೆ ಮಾಡಲು ಚಿಂತನೆ ನಡೆಸಿದ್ದಾರೆ. ಅದೇ ಸಿಎಂ ಸಿದ್ದರಾಮಯ್ಯ ಅವರನ್ನು ಅಥಣಿಯಿಂದ ಸ್ಪರ್ಧಿಸುವಂತೆ ಸಚಿವ ರಮೇಶ್ ಜಾರಕಿಹೊಳಿ ಸಹ ಆಹ್ವಾನ ನೀಡಿದ್ದಾರೆ. ಈ ಬಗ್ಗೆ ಸಚಿವ ರಮೇಶ್ ಕುಮಾರ್ ವ್ಯಂಗ್ಯವಾಗಿ ಪ್ರತಿಕ್ರಿಯೆ ನೀಡಿದ್ದಾರೆ. ಅಧಿಕಾರಕ್ಕೆ ಬರುವವರನ್ನು ಅವರ ಹಿಂಬಾಲಕರು ಹೀಗೆ ಕರೆಯೋದು ಸಹಜ, ಆದರೆ ಉತ್ತರ ಕರ್ನಾಟಕದ ಜನ ಬೀದಿಗೆ ಇಳಿದು ಯಾರನ್ನೂ ಕರೆದಿಲ್ಲ ಎಂದರು. ಪ್ರತಿ ಮಗುವಿನ ಜನನ ಸಿದ್ಧ ಹಕ್ಕು, ಎಲ್ಲ ಮಕ್ಕಳ ಆರೋಗ್ಯ ಕಾಪಾಡುವುದು ಎಲ್ಲಾ ಮಕ್ಕಳ ಆಗ್ರಹ. ಈ ನಿಟ್ಟಿನಲ್ಲಿ ನಮ್ಮ ರಾಜ್ಯದ ಪ್ರತಿ ಮಗುವಿಗೆ ಪೂರ್ಣ ಲಸಿಕಾ ತೀವ್ರಗೊಂಡ ಇಂದ್ರಧನುಷ್ ಅಭಿಯಾನ ಕಾರ್ಯಕ್ರಮಕ್ಕೆ ಚಾಲನೆ ಮಾಡಿರುವ ನಾಲಿಗೆ ನಿಮ್ಮ ಸಂಸ್ಕಾರವನ್ನು ಸೂಚಿಸಿ 1957 ಇಸ್ವಿಯಲ್ಲಿ ಗೋಪಾಲ್ಗೌಡರು ಚುನಾವಣೆಗೆ ಸೋತು ಬಿಡ್ತಾರೆ, ಬದ್ರಿನಾರಾಯಣ್ ಗೆಲ್ತಾರೆ. ಗೋಪಾಲ್ಗೌಡರನ್ನು ಕೇಳ್ತಾರೆ, ನಿಮ್ಗೇನಿಸುತ್ತೆ ಚುನಾವಣೆಯಲ್ಲಿ ಸೋತ್ರೆ? ಅವ್ರು ಹೇಳ್ತಾರೆ, ನಾನು ಕಾಂಗ್ರೆಸ್ಸಿಗೆ ಸೋತೆ ಅನ್ನೋ ದುಃಖ ಇದೆ, ಆದರೆ ಬದ್ರಿನಾರಾಯಣ ಒಬ್ಬ ಪ್ರಾಮಾಣಿಕರು, ಯೋಗ್ಯ ನನ್ನ ಮೇಲೆ ಗೆದ್ದಿದ್ದಾನೆ, ಸಮಾಧಾನ ಇದೆ ಅಂತ ಬದ್ರಿನಾರಾಯಣ ಅವ್ರಿಗೆ ಹೋಗಿ ಕೇಳ್ತೀನಿ.